ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಭರತ್ ಚಂದ್ರ. ಇವತ್ತಿನ ವಿಡಿಯೋ ನಮ್ಮ ನೆಮ್ಮದಿಯ ಬದುಕಿಗೆ ಮೂರು ಸೂತ್ರಗಳು, ಎಲ್ಲ ವಯಸ್ಸಿಗರಿಗೂ ಅನ್ವಯ ಆಗುವಂಥ ಸೂತ್ರ ಇದು. ದಯವಿಟ್ಟು ಕೊನೆವರೆಗೆ ನೋಡಿ. ಇದು ಬೇರೆ ಥರದ ವಿಚಾರ ಮಾತಾಡ್ತಾ ಇದ್ದೇನೆ, ಷೇರು ಮಾರುಕಟ್ಟೆಯ ಬಗ್ಗೆ ಅಲ್ಲ. ನಾವು ನಮ್ಮ ಜೀವನದಲ್ಲಿ ಏನನ್ನು ಮಾಡಿದ್ರೂ ಕೂಡ ನಮ್ಮ ಜೀವನದ ಪರಮ ಗುರಿ ಏನು ಅಂತಂದರೆ ನಾವು ಸಂತೋಷವಾಗಿರಬೇಕು. ಕಷ್ಟಪಟ್ಟು ದುಡಿಯುವುದು, ಹಣವನ್ನು ಗಳಿಸುವುದು, ನಮ್ಮ ಕುಟುಂಬದೊಡನೆ ನೆಮ್ಮದಿಯಿಂದ ಸಮಯವನ್ನು ಕಳೆಯುವುದು, ಇವೆಲ್ಲವೂ ಕೂಡ ನಾವು ಸಂತೋಷವಾಗಿರಲಿಕ್ಕೆ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಯೂಟ್ಯೂಬ್ ವಿಡಿಯೋಗಳಲ್ಲೂ ನಾವು ಮಾತಾಡ್ತಿರೋ ವಿಚಾರ ಷೇರು ಮಾರುಕಟ್ಟೆ ಬಗೆಗೆ ಮತ್ತು ಹಣವನ್ನು ಗಳಿಸುವುದರ ಬಗೆಗೆ. ಆದರೆ ಇದು ಒಂದು ವಿಚಾರ, ಒಂದು ಆ್ಯಂಗಲ್ಲು ನಮ್ಮ ಜೀವನದ್ದು. ನಮ್ಮ ಜೀವನದಲ್ಲಿ ಸಂತೋಷವಾಗಿರಬೇಕು ಅಂತಂದರೆ ಏನು ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೇವೆ. ಹಣ ನಮ್ಮ ಜೀವನದಲ್ಲಿ ಬಹಳ ಪ್ರಾಮುಖ್ಯ. ಆದರೆ ಹಣದಿಂದ ನಮ್ಮ ಜೀವನದಲ್ಲಿ ನೆಮ್ಮದಿಯನ್ನು ಕೊಂಡುಕೊಳ್ಳಿಕ್ಕಾಗುವುದಿಲ್ಲ. ಹಣ ಕೇವಲ ಒಂದು ಸಾಧನ. ನಮ್ಮ ಜೀವನದಲ್ಲಿ ಏನೇನು ಬೇಕೋ, ಯಾವುದರಿಂದ ನಮಗೆ ಸಂತೋಷ ಬರುತ್ತೋ ಅವುಗಳನ್ನು ಕೊಳ್ಳಲು. ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಿದ ವಿಚಾರ ಮೂರು ಸೂತ್ರಗಳು. ದುರದೃಷ್ಟವಶಾತ್ ನಾವು ನೋಡಿದ ಹಾಗೆ ಬಹಳ ಜನ ಚಿಕ್ಕ ವಯಸ್ಸಿನ ಹೂಡಿಕೆದಾರರು ನೆಮ್ಮದಿಯನ್ನು ಬದಿಗಿಟ್ಟು ಕೇವಲ ಹಣವನ್ನು ಗಳಿಸುವುದರಲ್ಲೇ ನಿರತರಾಗಿರ್ತಾರೆ. ಆದರೆ ಬುದ್ಧಿವಂತರು ಮುಂದಿನ ದಿನಗಳಲ್ಲಿ ನೆಮ್ಮದಿಯ ಒಡನೆ ಯಾವ ರೀತಿ ಹಣವನ್ನು ಮಾಡಬೇಕು ಅದನ್ನು ಚೆನ್ನಾಗಿ ತಿಳ್ಕೊತಾರೆ. ಜೀವನದಲ್ಲಿ ನೆಮ್ಮದಿಯನ್ನು ಪಡೆಯಲು ಬೇಕಾದ ಮೊದಲನೇ ಅಂಶ ಹೆಲ್ತ್ ಈಸ್ ವೆಲ್ತ್, ಅಂದರೆ ಆರೋಗ್ಯವೇ ಭಾಗ್ಯ. ನಾವು ನಮ್ಮ ನಿಜ ಜೀವನದಲ್ಲಿ ಬೇಕಾದಷ್ಟು ನಿದರ್ಶನಗಳನ್ನು ನೋಡಿದ್ದೇವೆ. ಹೇಗೆ ಶ್ರೀಮಂತರು ತಮ್ಮ 50-60 ವಯಸ್ಸಿಗೆ ಬರುವುದರೊಳಗಾಗಿ ಬರ್ನೌಟ್ ಆಗಿ ತಮ್ಮ ಆರೋಗ್ಯವನ್ನು ಕೆಡಿಸಿಕೊಂಡು ಮುಂದೆ ಪಶ್ಚಾತ್ತಾಪ ಪಡ್ತಾರೆ. ಹೌದು, ಹಣವನ್ನು ಗಳಿಸುವುದು ಬಹಳ ಪ್ರಾಮುಖ್ಯ. ಆದರೆ ಆರೋಗ್ಯವನ್ನು ಕೆಡಿಸಿಕೊಂಡು ಹಣವನ್ನು ಗಳಿಸುವುದು ತಪ್ಪು. ಇವತ್ತು ನಮ್ಮ ಆರೋಗ್ಯವನ್ನು ಸದಾ ಕಾಪಾಡಿಕೊಳ್ಳಲು 6 ಗೈಡ್ಲೈನ್ಸ್ನ ಹೇಳ್ತಾ ಇದ್ದೇನೆ. ಇವುಗಳನ್ನು ಬಹಳ ಸೀರಿಯಸ್ ಆಗಿ ತಗೊಳ್ಳಿ. ಮೊದಲನೆಯದ್ದು ನಿಯಮಿತವಾದಂತಹ ಎಕ್ಸರ್ಸೈಸ್, ಎರಡನೆಯದ್ದು ಒಳ್ಳೆಯ ನಿದ್ರೆ, ಮೂರು ಉತ್ತಮವಾದ ಆಹಾರ ಪದ್ಧತಿ, ನಾಲ್ಕು ದಿನವೂ ಧ್ಯಾನವನ್ನು ಅಭ್ಯಾಸ ಮಾಡುವುದು, ಐದನೆಯದ್ದು ತಪ್ಪದೆ ಆರೋಗ್ಯದ ತಪಾಸಣೆಯನ್ನು ಸಕಾಲದಲ್ಲಿ ಮಾಡುವುದು, ಆರನೆಯದ್ದು ತಪ್ಪದೆ ನಿಮಗೂ ನಿಮ್ಮ ಕುಟುಂಬಕ್ಕೂ ಕೂಡ ಹೆಲ್ತ್ ಇನ್ಶೂರೆನ್ಸ್ ಅನ್ನು ಕಡ್ಡಾಯವಾಗಿ ಮಾಡಿಸ್ಕೊಳ್ಳೋದು. ಈಗ ನೆಮ್ಮದಿಯನ್ನು ಪಡೆಯಲು ಎರಡನೆಯ ಸೂತ್ರ, ರಿಲೇಶನ್ಶಿಪ್ ವಿತ್ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್. ಹಣವನ್ನು ಗಳಿಸುವ ಭರಾಟೆಯಲ್ಲಿ ಬಹಳ ಜನ ಅವರ ಕುಟುಂಬವನ್ನು ನೆಗ್ಲೆಕ್ಟ್ ಮಾಡ್ತಾರೆ. ಮುಂದೆ ಅದು ಒಂದು ದೊಡ್ಡ ಶಾಪವಾಗಿ ಪರಿಣಮಿಸುತ್ತದೆ. ಆದ್ದರಿಂದ ಕುಟುಂಬದೊಡನೆ ಒಳ್ಳೆಯ ಸಮಯವನ್ನು, ಕ್ವಾಲಿಟಿ ಸಮಯವನ್ನು ಕಳೆಯುವುದು ನಮ್ಮ ಮಾನಸಿಕ ಒತ್ತಡವನ್ನು ದೂರ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಅಷ್ಟೇ ಅಲ್ಲ, ನಮ್ಮ ಬಂಧುಗಳು, ಸ್ನೇಹಿತರು ಇವರೊಡನೆ ಸಾಮೀಪ್ಯತೆಯನ್ನು ಯಾವಾಗಲೂ ಮೇಂಟೈನ್ ಮಾಡ್ತಾ ಹೋಗಬೇಕು. ಯಾಕಂತಂದರೆ ಅವರು ಇಲ್ಲದಿದ್ದಾಗ ನಮಗೆ ಗೊತ್ತಾಗುತ್ತೆ ಅವರ ಇಂಪಾರ್ಟೆನ್ಸ್ ಏನು ಅಂತ. ಈಗ ಒಂದು ಉತ್ತಮವಾದ ಮಾನವ ಸಂಬಂಧಗಳನ್ನು ಹೊಂದಿರಲಿಕ್ಕೆ ಬೇಕಾದಂಥ ಗೈಡ್ಲೈನ್ಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಒಂದು, ನಿಮ್ಮ ಕುಟುಂಬದವರೊಡನೆ ಯಾವಾಗಲೂ ಮಾತಾಡ್ತಾ ಇರಿ. ಎರಡು, ನಿಮ್ಮ ಸ್ನೇಹಿತರು ಮತ್ತು ಬಂಧು ಬಾಂಧವರನ್ನು ಆಗಾಗ ನೀವು ಭೇಟಿಯಾಗ್ತಾ ಇರಿ. ಮೂರು, ನಮ್ಮ ಕುಟುಂಬದವರೊಡನೆ ಬಂಧು ಬಾಂಧವರೊಡನೆ ಆಗಾಗ ಪಿಕ್ನಿಕ್ಗಳಿಗೆ, ವೆಕೇಷನ್ಗಳಿಗೆ ಹೋಗುವುದು. ಇವತ್ತು 7:30 ಇದೇ ಚಾನಲಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋ ಮಾಡಿದ್ದೇವೆ. ದಯವಿಟ್ಟು
ಈ ವಿಡಿಯೋನ ಕೊನೆವರೆಗೂ ನೋಡಿ ಸ್ನೇಹಿತರಿಗೂ ಕಳಿಸ್ಕೊಡಿ. ಮೂರನೆಯ ಸೂತ್ರ, ಮ್ಯಾನೇಜ್ ಯುವರ್ ಫೈನಾನ್ಸಸ್ ವೆಲ್ ಥ್ರೂ ಔಟ್ ಯುವರ್ ಲೈಫ್. ಇದರ ಬಗ್ಗೆ ಎಷ್ಟು ಮಾತಾಡಿದ್ರೂ ಅದು ಕಮ್ಮಿ ಅನ್ನಿಸ್ಬೋದು. ಉದಾಹರಣೆಗೆ, ನಾವು ನಮ್ಮ ಜೀವನದಲ್ಲಿ ಒಂದು ಬ್ಯಾಲೆನ್ಸನ್ನು ಕಂಡುಕೊಳ್ಬೇಕು. ಇವತ್ತು ಏನು ಖರ್ಚು ಮಾಡಬೇಕು, ಮುಂದಿನ ದಿನಗಳಿಗಾಗಿ ಏನನ್ನು ಉಳಿಸಬೇಕು. ಇವತ್ತು ಎಲ್ಲವನ್ನು ತ್ಯಾಗ ಮಾಡಿ ಹಣವನ್ನು ಉಳಿಸುವುದು ತಪ್ಪು. ಹಾಗೆಯೇ ನಾಳೆಯೇ ಇಲ್ಲ ಅಂತ ತಿಳ್ಕೊಂಡು ದಿನಾ ಖರ್ಚು ಮಾಡ್ತಾ ಇರೋದು ತಪ್ಪು. ಈಗ ಈ ನಿಟ್ಟಿನಲ್ಲಿ ಬ್ಯಾಲೆನ್ಸನ್ನು ಕಂಡುಕೊಳ್ಳಿಕ್ಕೆ ಹೂಡಿಕೆದಾರರು ಏನು ಮಾಡಬೇಕು ಅಂತ ಮೂರು ಗೈಡ್ಲೈನ್ಸ್ ಕೊಡ್ತಾ ಇದ್ದೇನೆ. ಮೊದಲನೇದ್ದು ಪ್ರಾಪರ್ ಆಸೆಟ್ ಅಲೋಕೇಶನ್. ಇದರ ಬಗ್ಗೆ ಕಳೆದ ಕೆಲವು ದಿನಗಳ ಹಿಂದೆ ಒಂದು ವಿಡಿಯೋ ಮಾಡಿದ್ದೇವೆ. ಯಾವ ಯಾವ ವಿಭಾಗದಲ್ಲಿ ಎಷ್ಟೆಷ್ಟು ಹಣವನ್ನು ಹಂಚಿಕೆ ಮಾಡಬೇಕು, ದಯವಿಟ್ಟು ಅದನ್ನು ನೋಡಿ ಇಂದಿನಿಂದಲೇ ನೀವು ಅದರ ಬಗ್ಗೆ ಚಿಂತನೆಯನ್ನು ನಡೆಸಿ. ಎರಡನೆಯದ್ದು, ನಿಮ್ಮ ಗಳಿಕೆಯಲ್ಲಿ ಉಳಿತಾಯ ಮಾಡಿದ ಹಣದಲ್ಲಿ ಒಂದು ಒಳ್ಳೆಯ ಪರ್ಸಂಟೇಜನ್ನು ನಿಮ್ಮ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಾಗಿ ಕಾದಿರಿಸಿ. ಮೂರನೆಯದ್ದು, ಎಲ್ಲರೂ ಕೂಡ ಕಡ್ಡಾಯವಾಗಿ ಟರ್ಮ್ ಇನ್ಶೂರೆನ್ಸ್ ಮತ್ತು ಹೆಲ್ತ್ ಇನ್ಶೂರೆನ್ಸ್ ಅನ್ನು ಮಾಡಿಸ್ಕೊಳ್ಳೋದು. ಸ್ನೇಹಿತರೆ, ನೀವು ಡಾಕ್ಟರ್ ಭರತ್ ಚಂದ್ರ ಚಾನೆಲ್ ಮೆಂಬರ್ ಅಲ್ಲದಿದ್ರೆ ಇದೀಗ ಸಮಯ, ಸಬ್ಸ್ಕ್ರೈಬ್ ಬಟನ್, ಬೆಲ್ ಐಕಾನ್ ಒತ್ತಿ ವಿಡಿಯೋನ ಎಲ್ಲರಿಗೂ ಕಳಿಸ್ಕೊಡಿ. ಇದು ಷೇರು ಮಾರುಕಟ್ಟೆ ಬಗೆಗೆ ಅಲ್ಲದೇ ಇರಬಹುದು, ಆದರೆ ಬಹಳ ಬಹಳ ಪ್ರಾಮುಖ್ಯ. ಮುಂದೆ ಪಶ್ಚಾತ್ತಾಪ ಪಡುವಂಥ ವಿಚಾರಗಳನ್ನು ಇಲ್ಲಿ ಆಗಲೇ ಮಾತಾಡಿದ್ದೇನೆ. ಮತ್ತೆ ವಿಡಿಯೋ ಚೆನ್ನಾಗಿದ್ರೆ ಲೈಕ್ ಬಟನ್ ಒತ್ತಿ. ಕೊನೆಯಲ್ಲಿ ಒಂದು ಪ್ರಶ್ನೆ, ಈ ವಿಡಿಯೋದಲ್ಲಿ ನಾವು ನೆಮ್ಮದಿಯಿಂದ ಇರಲಿಕ್ಕೆ ಬೇಕಾದಂಥ ಮೂರು ವಿಚಾರಗಳನ್ನು ಮಾತಾಡಿದ್ದೇವೆ. ಇನ್ನೂ ಇದಲ್ಲದೆ ಬೇರೆ ಏನಾದರೂ ವಿಚಾರಗಳು ಇದೆ ಅಂತಾದರೆ ಅದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಟೈಪ್ ಮಾಡಿದ್ರೆ ನಮಗೆ ನೋಡಲಿಕ್ಕೂ ಅನುಕೂಲ ಆಗುತ್ತೆ, ಬೇರೆಯವರು ಕೂಡ ನೋಡಿ ಸುಮಾರು ವಿಚಾರಗಳನ್ನು ಅದರಿಂದಾಗಿ ಅರ್ಥ ಮಾಡ್ಕೊಳ್ತಾರೆ. ವಿಡಿಯೋವನ್ನು ಚಿಕ್ಕದಾಗಿ ಚೊಕ್ಕದಾಗಿ ಇಡಬೇಕು ಅನ್ನೋ ಉದ್ದೇಶದಿಂದ ನಾವು ಆದಷ್ಟು ಕಮ್ಮಿ ವಿಚಾರಗಳನ್ನು ಮಾತಾಡ್ತಾ ಇದ್ದೇವೆ. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ.